ಹಾಗೆ ದುರುಗುಟ್ಕೊಂಡು ನೋಡ್ತೀಯ ತಗೋ. ಅಂತರೇ ರಕ್ಷಣೆಗೆ ಬಂದಿರೋನು ಮೂರು ಲೋಕದ ಗಂಡ ಎಂದು ಬಿರದಾಂಕಿತನಾದ ಅರ್ಜುನ. ನನ್ನ ಚಿಕ್ಕಪ್ಪ ತನ್ನ ಪ್ರಾಣಕ್ಕೆ ಆಪತ್ತು ಬಂದಿದ್ದರೂ ತೊಟ್ಟ ಬಾಣವನ್ನು ಪುನಃ ತೊಡದೆ ಹೋರಾಡಿ ಮಾಡಿದ ಧೀರ ಕರ್ಣನ ಮಗ ಋಷಿಕೇತು. ಗುರುದೇವ, ನಿಮ್ಮ ಉಪದೇಶದಂತೆ ಆ ಚತುರ್ಮುಖನನ್ನು ಭೂಮಿಗೆ ಬರುವಂತೆ ಮಾಡಿ ವರವನ್ನು ಪಡೆದು ಬಂದೆ. ಈಗ ನಮ್ಮನ್ನು ಗೆಲ್ಲುವುದಿರಲಿ, ಎದುರಿಸಿ ನಿಲ್ಲುವವರು ಯಾರೂ ಇಲ್ಲ. ನಿನ್ನ ಮುಗಿಸ್ಬಿಡ್ತೀನಿ ಅಂತ ಗೊತ್ತಾಗಿ ದೇವ್ರ ಹತ್ರ ಉಳಿಸಪ್ಪ ಅಂತ ಕೇಳ್ತಾ ಇದೀಯ. ನಾಗಪ್ಪ ಹೆಡೆ ಬಿಸದ ಅಂದ್ರೆ ಕಚ್ಚದೆ ಬಿಡಕ್ಕಿಲ್ವೋ? ನಮ್ಮ ತಂದೆಯ ಹಣ ಬರಹವನ್ನು ಬರೆದ ನೀನು ಅವರ ಆಯಸ್ಸನ್ನು ಸ್ವಲ್ಪ ಹೆಚ್ಚಿಸಿದ್ದರೆ ನಿನಗೆ ಏನಾಗುತ್ತಿತ್ತು? ಬ್ರಹ್ಮದೇವ, ಸುರಾಸುರರಿಂದಲೂ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಿಂದಲೂ ಪಶು ಪಕ್ಷಿ ಪ್ರಾಣಿಗಳಿಂದಲೂ ಅಷ್ಟೇ ಏಕೆ, ಯಾವ ಒಬ್ಬ ಪುರುಷ ಸಿಂಹನಿಂದಲೂ ಮರಣವೇ ಬಾರದಂತೆ ವರವನ್ನು ಅನುಗ್ರಹಿಸು ತಂದೆ. ಒಳಗ್ ಸೇರ್ಕೊಂಡು ಏನೋ ಮಸ್ಕತ್ ಮಾಡ್ತಾ ಇದ್ದೀರಾ? ಬಂದ್ರ ಹೊರಗೆ ನನ್ನ ಮನೆಗೆ ಬಂದು ನಾಳೆ ಬರ್ತೀವಿ ಅರೆಸ್ಟ್ ಮಾಡ್ತೀವಿ ಅಂತ ಬೇದರಿಕೆ ಹಾಕ್ತೀರೇನ್ರು? ನೀವೇನೋ ನನ್ನ ಅರೆಸ್ಟ್ ಮಾಡೋದು? ನಾನೇ ನಿಮ್ ಕೈಗೆ ಬೇಡಿ ಹಾಕ್ಸಿ ಬೀದಿಲ್ ಮೆರವಣಿಗೆ ಮಾಡಿಸಿ ಕಟಕಟೆ ನಿಲ್ಸಿ ಕಂಬಿ ಹೆಣ್ಸಂಗ್ ಮಾಡ್ಲಿಲ್ಲ? ನನ್ನ ಹೆಸರು ನಾರಾಯಣ ಗೌಡನೇ ಅಲ್ಲ. ಅಸೆಂಬ್ಲಿ ನಡೀತಾ ಇದ್ರು, ಬಿಟ್ಬಿಟ್ ಬಂದ್ಬಿಡಿ ಅಂತ ಯಾಕೆ ಹೇಳಿದೆ ಗೊತ್ತಾ ಎಮ್ ಎಲ್ ಎ ಸಾಹೇಬ್ರೇ? ಆ ಸಿಬಿಐಗಳು ಸಿಕ್ಕಾಪಟ್ಟೆ ವಿಚಾರಣೆ ಮಾಡ್ತಾ ಸಿಕ್ಕದವ್ರನ್ನೆಲ್ಲ ಸಿಕ್ ಹಾಕಿಸ್ತಾ ಇದಾರೆ. ಅಯ್ಯೋ, ನನ್ನ ತಲೆಗೆ ಬಂದ್ಬಿಟ್ಟಿದೆ, ಏನ್ ಮಾಡೋದು? ಒಂದು ನಿಮಿಷ, ಬಂದ್ಬಿಟ್ಟೆ. ತೂ ಕೊಲೆ ರೇ, ನಾನಂತ ನೀಚ ಕೆಲಸ ಮಾಡೋನಲ್ರಿ? ತಲ ತಲಾಂತರದಿಂದ ಧರ್ಮ ರಾಜಕಾರಣದಲ್ಲಿ ಬಂದಿರೋ ವಂಶ ನಮ್ದು. ಹಲೋ. ಅಲ್ಲ ಸ್ವಾಮಿ, ನಾನು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಎಲೆಕ್ಷನ್ ಅಲ್ಲಿ ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ನನ್ನ ನಿಲ್ಸಿ ಈಗ ನಡುನೀರಿನಲ್ಲಿ ಕೈ ಬಿಟ್ಟು ನಿಮ್ ತಂಗಿನ ಕಳಿಸಿ ಆ ಸಂತೋಷನ್ಗೆ ಸಪೋರ್ಟ್ ಮಾಡ್ತಾ ಇದೀರಲ್ಲ, ಯಾವ ನ್ಯಾಯ ರೀ? ಹಾಲು ಕುಡ್ದಿರೋ ತುಟಿನೇ ಇನ್ನು ಒಣಗಿಲ್ಲ, ಅಂಥದ್ರಲ್ಲಿ ರಕ್ತಕ್ಕೆ ಬದಲಾಗಿ ಆಲ್ಕೋಹಾಲ್ ತುಂಬಿಕೊಂಡ್ರೆ ನನಗೆ ಸವಾಲ್ ಹಾಕಿ ಹೋಗ್ತೀಯಾ ಗೌಡ್ರೆ?